ಹಲೋ ಇಯರ್ಸ್, ಹೇಗಿದ್ರೆ ನೀವೆಲ್ಲ ಫುಡ್ ಫಾಟ್ ಆಗಿದ್ದೀರ ಅನ್ಕೋತೀವಿ. ಇವತ್ತಿನ ನಮ್ಮ ಈ ವಿಡಿಯೋವಿನ ಟಾಪಿಕ್ ಬಂದ್ಬಿಟ್ಟು ಏನು ಅಂದ್ರೆ, ಬಡ್ಜೀಸು ನೆಲದ ಮೇಲೆ ಮೊಟ್ಟೆ ಇಟ್ಬಿಡ್ತದ ಕೆಲವು ಸತಿ. ಏನಕ್ಕೆ ಈ ತರ ಆಯ್ತದೆ, ಏನಕ್ಕೆ ಇದನ್ನ ಅವಾಯ್ಡ್ ಮಾಡೋದು ಅಥವಾ ಹೆಂಗ್ ಇದನ್ನ ಅವಾಯ್ಡ್ ಮಾಡೋದು ಅಂತ ಪ್ರತಿಯೊಂದು ಈ ವಿಡಿಯೋಲಿ ಹೇಳ್ತೀವಿ. ಅದಕ್ಕಿಂತ ಮುಂಚೆ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ ಫ್ರೆಂಡ್ಸ್ ಜೊತೆ ಈ ನಾಲೆಜ್ ನ ಶೇರ್ ಮಾಡಿದ್ರೆ ಅವ್ರಿಗೂ ಏನಾದ್ರೂ ಯೂಸ್ ಆಗ್ಬೋದು. ಸೊ ಜಲ್ದಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಆಮೇಲೆ ವಿಡಿಯೋಗೆ ಲೈಕ್ ಏನ್ ಬಂದ್ಬಿಟ್ಟು 25 ಲೈಕ್ಸು, ಯಾಕಂದ್ರೆ 20 ಲೈಕ್ಸ್ ಹೆವಿ ಈಸಿಯಾಗಿ ಕಂಪ್ಲೀಟ್ ಮಾಡ್ತಿದ್ದೀರಾ. ಸೊ ಈ ವಿಡಿಯೋಗೆ ಲೈಕ್ ಏನ್ ಬಂದ್ಬಿಟ್ಟು 25 ಜಲ್ದಿ ಕಂಪ್ಲೀಟ್ ಮಾಡಿಸ್ಬಿಡಿ. ಆಮೇಲೆ ಈಗ ನಡೀರಿ ಇವತ್ತಿನ ನಮ್ಮ ವಿಡಿಯೋವಿನ ಸ್ಟಾರ್ಟ್ ಮಾಡೋದ. ಸೊ ಗೈಸ್, ಬಡ್ಜೀಸು ಏನಂತಾರೆ, ನೆಲದ ಮೇಲೆ ಮೊಟ್ಟೆ ಇಡಕ್ಕೆ ಎರಡೇ ರೀಸನ್ ಇರೋದು. ನಮ್ಮನೇಲಿ ಆಕ್ಚುಲಿ ಈ ತರ ಯಾವತ್ತೂ ಆಗಿಲ್ಲ, ಆದ್ರೆ ನೆಲದ ಮೇಲೆ ಇಟ್ಟಿಲ್ಲ, ಫುಡ್ ಬಾಕ್ಸ್ ಅಲ್ಲಿ ಇಟ್ಬಿಟ್ಟೈತೆ. ಸೊ ಫುಡ್ ಬಾಕ್ಸ್ ನೆಲ ಎರಡು ಒಂದೇ ಇಡ್ಬೇಕಂದ್ರೆ ಅದಕ್ಕೆ ಒಂದ್ಸತಿ ಫುಡ್ ಬಾಕ್ಸ್ ಅಲ್ಲಿ ಇಟ್ಟಿತ್ತು. ಏನಕ್ಕೆ ಅಂತ ನಾನು ಇದು ಮಾಡಿದೆ, ನೋಡ್ದೆ, ಅದೇನಾಗ್ಬಿಟ್ಟಿತ್ತು ಅಂದ್ರೆ ಕೇಜಲ್ಲಿ 3 ಪೇರ್ ಇತ್ತು. ನಂಗೆ ಗೊತ್ತಿರ್ಲಿಲ್ಲ ಇನ್ನೊಂದು ಪೇರ್ ಆಗ್ಬಿಟ್ಟೈತೆ, ಅದು ನನಗೆ ಅಬ್ಸರ್ವ್ ಮಾಡಿರ್ಲಿಲ್ಲ ನಾನಷ್ಟು. ಸೊ ಆಮೇಲೆ ಏನಾಯ್ತು ಅಂದ್ರೆ ಪೇರ್ ಆಗ್ಬಿಟ್ಟು ಮೊಟ್ಟೆ ಇಟ್ಬಿಡ್ತು. ಅವಾಗ ಏನಂತಾರೆ, ಕೇಜಲ್ಲಿ 3 ಪೇರ್ ಇತ್ತು, ಮಡಿಕೆ ಬಂದ್ಬಿಟ್ಟು 2 ಇದ್ದಿದ್ವು. ಸೊ ಅವಾಗ ಏನಾಯ್ತು ಅಂದ್ರೆ ಆ ಪೇರಿಗೆ ಮಡಿಕೆ ಸಿಗ್ಲಿಲ್ಲ, ಅದ್ರ ಮೇಟಿಂಗ್ ಎಲ್ಲ ಆಗೋಯ್ತು, ಮಡಿಕೆ ಸಿಗ್ಲಿಲ್ಲ. ಹೆಣ್ಣು ಏನ್ ಮಾಡ್ತು, ಫೀಡ್ ಬಾಕ್ಸ್ ಅಲ್ಲೇ ಮೊಟ್ಟೆ ಇಟ್ಬಿಡ್ತು. ಇವಕ್ಕೆ ಏನಂದ್ರೆ ಒಂದ್ ಸಾಫ್ಟ್ ಜಾಗ ಕಾಣಿಸಿದ್ರೆ ಸಾಕು, ಮೊಟ್ಟೆ ಇಡಕ್ ಕರೆಕ್ಟ್ ಆಗಿ ಅನ್ಸಿದ್ರೆ ಆ ಜಾಗ ಇಟ್ಬಿಡ್ತಾವ ಮೊಟ್ಟೆನ. ಸೊ ಆಯ್ತಾಗ. ಸೊ ಫಸ್ಟ್ ರೀಸನ್ ಬಂದ್ಬಿಟ್ಟು ಅದೇ, ನಿಮ್ಮ ಕೇಜಲ್ಲಿ ಪೇರ್ಗಳು ಜಾಸ್ತಿ ಇರ್ತವೆ ಆದ್ರೆ ಮಡಿಕೆ ಕಮ್ಮಿ ಇರ್ತದೆ. ಆ ತರ ಟೈಮಲ್ಲಿ ಏನಂತಾರೆ ಬಡ್ಜಿ ಅದೇ ನೆಲದ ಮೇಲೆ ಮೊಟ್ಟೆ ಅಥವಾ ಫುಡ್ ಬಾಕ್ಸ್ ಅಲ್ಲಿ ಮೊಟ್ಟೆ ಇಟ್ಬಿಡ್ಬೋದು. ಅದೇ ಫಸ್ಟ್ ರೀಸನ್. ಸೊ ಸೆಕೆಂಡ್ ರೀಸನ್ ಬಂದ್ಬಿಟ್ಟು ಏನು ಅಂತ ಅಂದ್ರೆ, ನಿಮ್ಮ ಹೆಣ್ಣು ಫಸ್ಟ್ ಟೈಮ್ ಬ್ರೀಡ್ ಮಾಡ್ತಿದ್ರೆ, ನೀವು ಮಡಿಕೆನೂ ಕಟ್ಟಿದೀರಾ, ಒಂದೇ ಪೇರ್ ಇರೋದು ಕೇಜಲ್ಲಿ, ಆದ್ರೂ ನೆಲದ ಮೇಲೆ ಇಟ್ಟೈತೆ ಬ್ರೋ ಅಂತ ಹೇಳಿದ್ರೆ ನೀವು, ಆತರ ಆಗಿರೋದಕ್ಕೆ ಏನ್ ರೀಸನ್ ಅಂದ್ರೆ, ನಿಮ್ ಹೆಣ್ಣದು ಅದು ಫಸ್ಟ್ ಬ್ರೀಡ್ ಇರ್ಬೋದು. ಫಸ್ಟ್ ಬ್ರೀಡ್ ಇರೋ ಕಾರಣದಿಂದ ಏನಂತ ಅಂದ್ರೆ, ಹೆಣ್ಣಿಗೆ ಗೊತ್ತಿರಲ್ಲ ಎಲ್ಲಿ ಮೊಟ್ಟೆ ಇಡಬೇಕು ಹೆಂಗೆ ಅಂತ. ಸೊ ಅದಕ್ಕೆ ಏನ್ ಮಾಡ್ತದೆ ಅಂದ್ರೆ, ಹೆಣ್ಣು ಬೈ ಮಿಸ್ ಆಗಿ ನೆಲದ ಮೇಲೆ ಇಟ್ಬಿಡ್ತದೆ. ನೆಲದ ಮೇಲೆ ಇಟ್ಬಿಡ್ತದ ಮೊಟ್ಟೆನ. ಅದೇ ಫಸ್ಟ್ ಬ್ರೀಡ್ ಇರ್ತದಲ್ಲ, ಅದಕ್ಕೆ ಅಷ್ಟು ಎಕ್ಸ್ಪೀರಿಯನ್ಸ್ ಇರಲ್ಲ, ಪ್ಲಸ್ ಅದಕ್ಕೆ ಅಷ್ಟು ಮೆಚುರಿಟಿ ಇರಲ್ಲ. ಅದಕ್ಕೆ ಏನಂತಾರೆ, ನೆಲದ ಮೇಲೆ ಇಟ್ಬಿಡ್ತದೆ. ಆದ್ರೆ ನೆಕ್ಸ್ಟ್ ಬ್ರೀಡ್ ಇಂದ ಮತ್ತೆ ಈ ತರ ಮಾಡಿದ್ರೆ ಅವಾಗ ಒಂಚೂರು ಪ್ರಾಬ್ಲಮ್ ಆಗ್ಬೋದು. ಯಾಕಂದ್ರೆ ಒಂದ್ಸತಿ ಈ ತರ ಮಾಡ್ತದೆ, ಆಮೇಲೆ ಅದಾಗದೆ ಗೊತ್ತಾಗೋಯ್ತದೆ ಕರೆಕ್ಟ್ ಆಗಿ ಇಡಬೇಕು ಮೊಟ್ಟೆನ ಅಂತ, ಕರೆಕ್ಟ್ ಆಗಿ ಮಡಿಕೆ ಒಳಗೆ ಮೊಟ್ಟೆ ಇಡಬೇಕು ಅಂತ, ಅದಕ್ಕೆ ಗೊತ್ತಾಗೋಯ್ತದೆ. ಸೊ ಈ ಪ್ರಾಬ್ಲಮ್ ಏನ್ ಜಾಸ್ತಿ ಕಂಟಿನ್ಯೂ ಅಂತೂ ಆಗಲ್ಲ. ಸೊ ಇನ್ನೊಂದು ಸುಮಾರು ಜನಕ್ಕೆ ಡೌಟ್ ಏನು ಅಂತ ಅಂದ್ರೆ, ನೆಲದ ಮೇಲೆ ಇಟ್ಟಿರೋ ಮೊಟ್ಟೆನ ಅದು ಕಾವು ಕೊಡ್ತದಾ ಇಲ್ವಾ? ಕಾವು ಅಂತೂ ಯಾವುದೇ ಕಾರಣಕ್ಕೂ ಕೊಡಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ನಾವು ಮಡಿಕೆ ಏನಕ್ಕೆ ಕಟ್ತೀವಂದ್ರೆ, ಮಡಿಕೆ ಒಳಿಕದ್ ಹೋಗ್ಬಿಟ್ಟು ಅದಕ್ಕೆ ಪ್ರೈವಸಿ ಮೇಂಟೈನ್ ಆಗ್ಬಿಟ್ಟು ಅದು ಆರಾಮಾಗಿ ಮೊಟ್ಟೆನ ಕಾವು ಕೊಡ್ಲಿ ಅಂತ ನಾವು ಮಡಿಕೆ ಕಟ್ಟೋದು. ನೆಲದ ಮೇಲೆ ಇಟ್ರೆ ಎಲ್ರು ನೋಡ್ತೀವಿ, ಪ್ಲಸ್ ನೆಲದ ಮೇಲೆ ಕುತ್ಕೊಳ್ಳಕ್ಕೂ ಆಗಲ್ಲ ಕೋಳಿ ತರ ಇವು. ಸೊ ಗೊತ್ತಿರ್ಬೋದು ನಿಮ್ಗೆ. ಸೊ ಅದೇ ಕಾರಣಕ್ಕೆ ಏನಂತಾರೆ, ನೆಲದ ಮೇಲೆ ಇಟ್ಟಿರೋ ಮೊಟ್ಟೆನ ನೀವೇನು ಮಾಡಕ್ಕಾಗಲ್ಲ, ಅದನ್ನ ಬೇರೆ ಹೆಣ್ ಕೆಳಗೆ ಇಡ್ಬೇಕು. ಅಥವಾ ಆ ಮೊಟ್ಟೆನ ನೀವ್ ಇಟ್ಬಿಟ್ಟು ನೋಡಿ ಒಂದ್ಸತಿ ಮಡಿಕೆಲಿ ಆ ಹೆಣ್ಣು ಹೋದ್ರೆ ಸರಿ, ಯಾಕಂದ್ರೆ ಒಂದೊಂದು ಹೆಣ್ಣುಗಳು ಒಂದೊಂದ್ ತರ. ಸೊ ಆ ಹೆಣ್ಣು ಹೋದ್ರೆ ಸರಿ, ಹೋಗ್ಲಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಮೊಟ್ಟೆನ ನೀವು ಬೇರೆ ಹೆಣ್ ಕೆಳಗೆ ಇಡ್ಬೇಕು ಅಥವಾ ವೇಸ್ಟ್ ಮಾಡ್ಬಿಡ್ಬೇಕು, ಅದೇ ಮಾಡಕ್ಕಾಗೋದು. ಸೊ ಅದೇ ನೆಲದ ಮೇಲೆ ಇಟ್ಟಿರೋ ಮೊಟ್ಟೆನ ಏನಂತಾರೆ, ಹೆಣ್ಣು ಯಾವತ್ತಿದ್ರು ಕಾವು ಕೊಡಲ್ಲ. ಅದು ಕಾವು ಕೊಡ್ಸಂಗಿದ್ರೆ ನೀವು ಬೇರೆ ಹೆಣ್ಣು ಕೆಳಗೆ ಇಡ್ಬೇಕು ಆ ಮೊಟ್ಟೆನ, ಅಥವಾ ಏನಂತಾರೆ ಒಂದ್ಸತ್ ಮಡಿಕೆಲಿ ಇಟ್ಬಿಟ್ಟು ನೋಡಿ, ಆ ಹೆಣ್ಣು ಕಾವು ಕೊಟ್ರೆ ಸರಿ, ಕೊಡ್ಲಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ, ವೇಸ್ಟ್ ಮಾಡ್ಬೇಕಾಯ್ತದೆ ನೀವು ಆ ಮೊಟ್ಟೆನ. ಆಮೇಲೆ ನೆಕ್ಸ್ಟ್ ಇದಕ್ಕೆ ಸೊಲ್ಯೂಷನ್ ಏನ್ ಬರೋ ಅಂತ ಸುಮಾರು ಜನ ಕೇಳ್ತೀರಾ. ಸೊಲ್ಯೂಷನ್ ಏನಂದ್ರೆ, ಫಸ್ಟ್ ರೀಸನ್ ಇಂದ ಅದು ನೆಲದ ಮೇಲೆ ಮೊಟ್ಟೆ ಇಟ್ಟಿದ್ರೆ, ಫಸ್ಟ್ ರೀಸನ್ ಏನು ಅಂತ ಗೊತ್ತಿರ್ಬೋದು ನಿಮ್ಗೆ. ಸೊ ಫಸ್ಟ್ ರೀಸನ್ ಇಂದ ನೆಲದ ಮೇಲೆ ಮೊಟ್ಟೆ ಇಟ್ಟಿದ್ರೆ, ಮಡಿಕೆ ಕಟ್ಟಿ, ಮಡಿಕೆ ಕಮ್ಮಿ ಆಗಿರೋ ಕಾರಣದಿಂದ ನೆಲದ ಮೇಲೆ ಇಟ್ಬಿಟ್ಟೈತೆ. ಸೊ ಮಡಿಕೆ ಕಟ್ಟಿ ಏನಾದ್ರು ಎರಡನೇ ರೀಸನ್ ಆಗ್ಬಿಟ್ಟು ನಿಮ್ ಹೆಣ್ಣು ನೆಲದ ಮೇಲೆ ಮೊಟ್ಟೆ ಇಟ್ಟೈತಂದ್ರೆ, ಮ್ಯಾಕ್ಸಿಮಮ್ 1 ಸತಿ ಇಡ್ಬೋದು, 2 ಸತಿ ಇಡ್ಬೋದು ಅಷ್ಟೇ. 2 ಸತಿಗಿಂತ ಜಾಸ್ತಿ ಅಂದ್ರೆ 2 ಬ್ರೀಡ್ಗಿಂತ ಜಾಸ್ತಿ ಆ ಹೆಣ್ಣು ನೆಲದ ಮೇಲೆ ಇಡ್ತೈತೆ ಬ್ರೋ, ಮಡಕೆ ಒಳಗ್ ನೋಡ್ತಾನೆ ಇಲ್ಲ ಹೆಣ್ಣು ಅಂತಂದ್ರೆ, ಆ ಹೆಣ್ಣ ನೀವು ಎಕ್ಸ್ಚೇಂಜ್ ಮಾಡ್ಬೇಕಾಯ್ತದೆ. ಯಾಕಂದ್ರೆ ಏನು ಮಾಡಕ್ ಆಗಲ್ಲ, ಆತರ ಕೆಲವು ಹೆಣ್ಗಳು ಆತರ ಬಂದ್ಬಿಡ್ತವೆ, ಏನು ಮಾಡಕ್ ಆಗಲ್ಲ. ಆ ತರ ಟೈಮಲ್ಲಿ ನೀವು ಆ ಎಣ್ಣೆ ಎಕ್ಸ್ಚೇಂಜ್ ಮಾಡ್ಬೇಕಾಯ್ತದೆ. ಯಾಕಂದ್ರೆ ಮ್ಯಾಕ್ಸಿಮಮ್ 2 ಬ್ರೀಡು, ಅದಾದ್ಮೇಲೆ ಹೆಣ್ಣಿಗೆ ಮೆಚುರಿಟಿನೂ ಬಂದ್ಬಿಡ್ತದೆ, ನಾಲೆಡ್ಜು ಬಂದ್ಬಿಡ್ತದೆ, ಅದಕ್ಕೆ ಎಲ್ಲಿ ಮೊಟ್ಟೆ ಇಡ್ಬೇಕು ಎಲ್ಲಿ ಬಿಡ್ಬೇಕು ಅಂತ. ಸೊ 2 ಬ್ರೀಡ್ ಆದ್ಮೇಲೂ ಏನಂತಾರೆ, ನಿಮ್ಮ ಹೆಣ್ಣು ನೆಲದ ಮೇಲೆ ಮೊಟ್ಟೆ ಇಡ್ತೈತಂದ್ರೆ ನಿಮ್ಮ ಪ್ರಾಬ್ಲಮ್ ಐತೆ. ಸೊ ಹೋಗ್ಬಿಟ್ಟು ನೀವು ಜಲ್ದಿ ಆ ಎಣ್ಣೆ ಎಕ್ಸ್ಚೇಂಜ್ ಮಾಡಿಸ್ಕೊ ಬರ್ಬೇಕಷ್ಟೇ. ಆಮೇಲೆ ಈ ವಿಡಿಯೋ ಅನಿಸ್ತು ಕಮೆಂಟ್ ಮಾಡಿ. ಇದುವರೆಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಹತ್ರ ಈ ವಿಡಿಯೋನ ಶೇರ್ ಮಾಡ್ಬಿಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಆಮೇಲೆ ಲೈಕ್ ಜಲ್ದಿ ಕಂಪ್ಲೀಟ್ ಮಾಡಿಸ್ಬಿಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕು ಐತೆ ಕರೆಕ್ಟು. ಸೊ ಇನ್ಸ್ಟಾಗ್ರಾಮ್ ಅಲ್ಲೂ ಫಾಲೋ ಮಾಡಿಲ್ಲ ಅಂದ್ರೆ ಜಲ್ದಿ ಫಾಲೋ ಮಾಡ್ಕೊಳ್ಳಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಇದೇ ರೀತಿ ಎಲ್ಲ ಸಪೋರ್ಟ್ ಮಾಡ್ತೀರಿ.